ನಿವೃತ್ತ ಪ್ರಾಂಶುಪಾಲರೇ ಮತ್ತು ಹಿರಿಯರೇ ಮತ್ತು ರಿಜಿಸ್ಟ್ರಾರ್ ಅವರೇ ಮತ್ತು ನೆರವಿನ ಎಲ್ಲ ಉಪನ್ಯಾಸಕರೇ, ಸಿಬ್ಬಂದಿ ವರ್ಗದವರೇ, ಹಳೆ ವಿದ್ಯಾರ್ಥಿಗಳೇ, ಈಗಾಗಲೇ ಕಾರ್ಯಕ್ರಮ ಬಹಳ ತಡವಾಗಿದೆ. ಇವತ್ತು ಮೊದಲನೇದಾಗಿ ಎಲ್ವಿ ಪಾಲಿಟೆಕ್ನ ಸಂಸ್ಥಾಪಕರು ಮತ್ತು ಪುಣ್ಯಾತ್ಮರು ನಮ್ಮ ಕಾಲೇಜಿಗೆ ಜಾಗವನ್ನು ದಾನ ಮಾಡಿದಂತ ಲಕ್ಷ್ಮಮ್ಮ ಅವರು ಮತ್ತು ವೆಂಕಟ ಸ್ವಾಮಿ ಅವರಿಗೆ ಮೊದಲನೇದಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ನೆನಪಿಸ್ಕೊಳ್ತಾ ಸ್ಮರಿಸ್ಕೊಳ್ಸ್ತಾ ಅವರ ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ ಈ ಸಂದರ್ಭ ಹೇಳ್ತಾ ಇವತ್ತು ರೇವಣ್ಣ ಸಾಹೇಬರು ಹಲವಾರು ವಿಚಾರಗಳನ್ನ ಹೇಳಿದ್ರು. ಇವತ್ತು ನಮ್ಮ ಹಾಸನ ನಗರಕ್ಕೆ ಮಹಿಳಾ ಕಾಲೇಜ್ ಇರ್ಬೋದು, ಹೋಮ್ ಸೈನ್ಸ್ ಕಾಲೇಜ್, ಸರ್ಕಾರಿ ಕಾಲೇಜುಗಳನ್ನ, ಮಹಿಳಾ ಕಾಲೇಜುಗಳನ್ನ ಇವತ್ತು ತಂದು ಹಾಸನ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ಇದನ್ನ ವಿದ್ಯಾಭ್ಯಾಸದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೂಡ ನಾನು ವೈಯಕ್ತಿಕವಾಗಿ ಎಲ್ ವಿ ಪಾಲಿಟೆಕ್ನ ಕಾಲೇಜಿನ ಕಾರ್ಯಕ್ರಮ ಕರೆದಾಗಲೂ ಕೂಡ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಅವರ ಆರೋಗ್ಯದ ಒಂದು ಒತ್ತಡದಿಂದ ಬರಕ್ಕಾಗಿರಲಿಲ್ಲ. ಅವರು ಕೂಡ ಒಂದು ಪತ್ರದ ಮುಖೇನ ಅವರು ನಿಮ್ಮ ಕಾಲೇಜಿಗೆ ಒಂದು ಒಳ್ಳೆತನ ಮತ್ತು ಅವರ ಶುಭಾಶಯಗಳನ್ನು ಕೂಡ ಈ ಸಂದರ್ಭ ಕಳಿಸಿದ್ದಾರೆ. ಅದೇ ರೀತಿಯಲ್ಲಿ ರೇವಣ್ಣ ಸಾಹೇಬರು ಕೂಡ ಹೇಳ್ತಾ ಇದ್ರು, ಒಬ್ಬ ವೈಯಕ್ತಿಕವಾಗಿ ನಾನು ಒಬ್ಬ ಶಾಸಕನಾಗಿ, ಕ್ಷೇತ್ರದ ಶಾಸಕನಾಗಿ ಎಲ್ ವಿ ಪಾಲಿಟೆಕ್ನಿಕ್ ಕಾಲೇಜಿನ ಒಂದು ಅಭಿವೃದ್ಧಿಗಾಗಿ ಏಳಿಗೆಗಾಗಿ ಸದಾಕಾಲ ನಾನು ಕೂಡ ತಮ್ಮಗಳ ಜೊತೆ ಇರ್ತೀನಿ ಅಂತ ಹೇಳ್ತಾ ಸಿಬ್ಬಂದಿ ವರ್ಗದವರು ಕೂಡ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ನಿಧಿ ಇರುವುದು ಮತ್ತು ವೈಯಕ್ತಿಕವಾಗಿ ಕಾಲೇಜಿಗೆ ಏನೇ ಅಭಿವೃದ್ಧಿ ಕೂಡ ಸದಾಕಾಲ ನಾನು ತಮ್ಮಗಳ ಜೊತೆ ಇರ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಇವತ್ತು ಕಾಲೇಜಿಗೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಪುಣ್ಯ ಅಂತ ಭಾವಿಸ್ತೇನೆ. ಯಾಕೆಂದ್ರೆ 75ನೇ ವರ್ಷ ಅಂದ್ರೆ ಬಹಳ ದೊಡ್ಡ ಒಂದು ಮಟ್ಟದ ಒಂದು ಕಾರ್ಯಕ್ರಮ, 75 ವರ್ಷ ಪೂರ್ಣಗೊಂಡಿದೆ. ಮುಂದಿನ ದಿನಗಳು ಕೂಡ ಸದಾಕಾಲ ತಮ್ಮಗಳ ಜೊತೆ ಇರ್ತೀನಿ ಹೇಳ್ತಾ ಇವತ್ತು ಅಧ್ಯಕ್ಷ ಮಾಡಿಕೊಡಕ್ಕೆ ತಮಗೊಂದು ಒಂದು ವಿಶ್ವಾಸವನ್ನು ಅಧಿಕಾರವನ್ನು ಕೊಟ್ಟಿದ್ರಿ. ಇವತ್ತು ನನಗೂ ಕೂಡ ತಮ್ಮೆಲ್ಲರಿಗೂ ಕೂಡ ಸಿಬ್ಬಂದಿ ವರ್ಗದ ಮುಂದಿನ ದಿನಗಳು ಕೂಡ ನಾನೇ ಕಾಲೇಜಿಗೆ ಬಂದು ಅಭಿವೃದ್ಧಿ ವಿಚಾರದಲ್ಲಿ ಏನೇನು ಕೆಲಸಗಳಾಗಬೇಕಾದ ಕೂತ್ಕೊಂಡು ಚರ್ಚೆ ಮಾಡಿ ಕೆಲಸಗಳನ್ನ ಮಾಡೋಣ ಅಂತ ಹೇಳ್ತಾ ಇವತ್ತು ಹಳೆ ವಿದ್ಯಾರ್ಥಿಗಳು ಇವತ್ತು ಒಂದು ಪುಣ್ಯ ಅಂತ ಭಾವಿಸ್ತೇವೆ. ಯಾಕೆಂದ್ರೆ ಇವತ್ತು ನಾವು ನಮ್ಮ ಕಾಲೇಜಿನಲ್ಲಿ ಎಲ್ ವಿ ಕಾಲೇಜಿನಲ್ಲಿ ದೇಶ ಇರ್ಬೋದು, ವಿದೇಶದಿಂದ ಹಲವಾರು ಹುದ್ದೆಗಳಿರ್ಬೋದು ಅಥವಾ ಉದ್ಯಮವನ್ನ ತಾವೆಲ್ಲ ಕಾಣ್ಕೊಂಡು ಇವತ್ತು 75 ವರ್ಷ ಅಮೃತ ಮಹೋತ್ಸವ ಆಚರಿಸಿ ತಾವೆಲ್ಲರೂ ಕೂಡ ಬೇರೆ ಬೇರೆ ಇದರಿಂದ ಬಂದಿರಿ. ತಮಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ತಾವು ಕೂಡ ಕಾಲೇಜಿನ ಅಭಿವೃದ್ಧಿಗೆ ತಾವು ಕೂಡ ತಮ್ಮ ಸಹಕಾರ, ತಮ್ಮ ಒಂದು ವೈಯಕ್ತಿಕ ಒಂದು ಸಹಕಾರ ತಾವು ಕೂಡ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ತಮಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆ ಕೂಡ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ 100 ವರ್ಷ ಇದೇ ರೀತಿ ತಾವು ಕೂಡ ಹಿರಿಯರು ತಾವೆಲ್ಲರೂ ಕೂಡ ಬಂದು ಆಚರಿಸಲಾದ ಸಂದರ್ಭ ಹೇಳ್ತಾ ಮತ್ತು ಅವರು ನಮಗೆ ಅಧ್ಯಕ್ಷತೆ ಭಾಷಣ ಮಾಡಿಕೊಂಡು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರೂ ಕೂಡ ನಾನು ಹೊಂದಿಸ್ತಾ ನನ್ನ ಮಾತು ಮುಗಿಸಿ ಜಯ ಜಯ ಕಾರ್ಯಕ್ರಮ.